ತಾಕೆ ಕೌರವರ ವೈರಕ್ಕೆ ತಾಕೆ ಮರೆಯ ಬೀಳೆ ಕೃಷ್ಣನ ಮರೆಯ ಬೀಳೆ ಕೃಷ್ಣನ ಕರುಣಾದಿಂದ ಪರಯನೋ ಕೌರವರ ವೈರಕ್ಕೆ ಮರವೇ ತಾಗೆ ಒಲಿತೆ ನಿನ್ನದು ಗೂಢವಂತೆ ಒಲಿತೆ ನಿನ್ನದು ಗೂಢವಂತೆ ಹರಿಸಲೇ ಕೌರವರ ವೈರಕ್ಕೆ ಮರಗಾಗೆ ತಾಕೆ ಮರಗಾಗೆ ತಾಕೆ ಮರಗಾಗೆ ತಾಕೆ ದ್ರೌಪದ ಕಳೆದ ದುರ್ಘಟನೆಗಳನ್ನು ಹಗಲು ಇರಲು ನೆನೆದು ಏಕೆ ಮನಸ್ಸರಿ ನಾಶ ಮಾಡಕ್ಕೋಗ್ತೀರಿಯ ಈ ಪರಿ ಚಿಂತೆಯನ್ನು ಬಿಟ್ಟು ಶಾಂತಳಾಗು ದೇವಿ. ಶಾಂತಿ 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 ಅಣ್ಣ ಧರ್ಮನಂದನ ಎಂದು ಬಿಟ್ಟಿಲ್ಲವೇ ಶಾಂತಿ ನಮ್ಮ ವಿಷದ ಜಗತ್ತಿನಲ್ಲಿ ನಮಗೆ ಶಾಂತಿ ಜೀವನದಲ್ಲಿ ನಮ್ಮ ಸಿರಿಯರನ್ನು ಅಪರಿಸಿ ಘೋರ ಕಷ್ಟಗಳಿಲ್ಲದೆ ನೆರೆದ ಸಮಾಮಧ್ಯದಲ್ಲಿ ಪಾಂಚಾಲಿ ಒಡತಟ್ಟಿ ಕರೆದ ಆ ಕುರುಕುಲದ ಕುಂದಿ ಆಗಲು ಶಾಂತಿಯೇ ಅಣ್ಣ. ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಕಳೆದವಲ್ಲ ಆಗಲು ಶಾಂತಿ. ಇದನ್ನೆಲ್ಲ ಸ್ಮರಿಸಿ ಫಲವಿಲ್ಲ ಅಗ್ರಜ. ವೈರಿ ಕುರುಕುಲ ಅಧಮರನು ಒದಿಸುವೆನು ವೈರಿ ಕುರುಕುಲ ಅಧಮರನು ಒದಿಸುವೆನು ಸಿರಿಯಂ ಮೆರೆದು ದುರಹಂಕಾರದೆ ವೈರಿ ಕುರುಕುಲ ಅಧಮರನು ಒದಿಸುವೆನು ಅಗ್ರಜ. ಅನುಜನೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕೊನ್ನಿಗಳ ಅನುಜನೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕುನ್ನಿಗಳ ಬೊಕ್ಕಸವೆಲ್ಲವ ಭಕ್ಷಿ ನಮಗ ನ್ಯಾಯ ವಯಸ್ಸಗಿದ ರತ್ನಸರ ಬೊಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯ ವಯಸ್ಸಗಿದ ರತ್ನಸರ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಣುಕ್ಕಿಸದಿರುವೆನು ನನದೊಳಗೆ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಣುಕ್ಕಿಸದಿರುವೆನು ನನದೊಳಗೆ ಸಭೆಯಲು ಪತ್ನಿಯ ಗರ್ವದಿ ಜರಿದ ಮೂರ್ತರವೇನು ಬಗೆದು ವೈರಿ ಕುರುಕುಲಾದ ಮರನು ಹೊದಿಸುವೆನು ಸಿರಿಯಂ ಮೆರೆದು ದುರಹಂಕಾರದೆ ವೈರಿ ಕುರುಕುಲಾದ ಮರನು ತೆಗೆದು ಬಿಸಾಡುವೆನು. ಆದ್ದರಿಂದ ಅದು ಭಯಂಕರವಾದ ಸಂಗ್ರಾಮ ಕ್ಷೇತ್ರದಲ್ಲಿ ಕುರು ರಕ್ತ ಸ್ಥಾನವೊಂದಿಗೆ ಈಡೇರಿಸಿಕೊಳ್ಳದ ಹೊರತು ನಮಗೆ ಶಾಂತಿ ಇಲ್ಲ ಅಗ್ರಜ, ಶಾಂತಿ ಇಲ್ಲ. ಸಹೋದರ ಭೀಮಸೇನ, ಶಾಂತನಾಗು, ಸೈರಿಸು. ನಿನ್ನ ಹೃದಯದಲ್ಲಿ ಆಗುವ ಭೀಕರ ಹೋರಾಟ ಒಂದೇ ಸಹೋದರ. ಮುಂದೆ ನಡೆಯುವ ಮಹಾಯುದ್ಧಕ್ಕೆ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿದನೆಂದು ದೂತನು ಸಮಾಚಾರ ತಂದಿರುವನು. ಇನ್ನೇನು ಅರ್ಜುನನ ಜೊತೆಲೆ ಶ್ರೀಕೃಷ್ಣ ಪರಮಾತ್ಮನು ಬರುವ ಬೇಳೆ ಆಯಿತು. ಶಾಂತರಾಗಿ
ದಯಾತ್ಮೆ ಪ್ರಸನ್ನನಾದ ಪರಮ ಪುರುಷೋತ್ತಮನೇ, ನಮ್ಮ ಮರೆಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವ? ವಿಜಯ ಸಾಲೆಗಳಾಗಿ ಪಾಂಡು ಪುತ್ರರೇ. ಪರಮಾತ್ಮ, ಧರ್ಮನಂದನ, ನನ್ನನ್ನೇಕೆ ಇಷ್ಟೊಂದು ಹೊಗಳಿವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಆಗಿರಲಿ, ತಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ ಧರ್ಮನಂದನ? ಪರಮಾತ್ಮ, ಅಸ್ಥಿರವಾದ ರಾಜದಾಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳದ ಪ್ರಯೋಜನವೇನು ಪರಮಾತ್ಮ? ಅಂದರೆ ನಿನ್ನ ಮಾತಿನ ಅರ್ಥ ಉಬೇರು ಸಮರನೊಲ್ಲನೆಯ ಸಿರಿ ಸಂಪತ್ತಿಗಾಗಿ ಮುರಗರಿ ಮರಿಕನಾಗಿ ಪಾಪದ ನೊರೆ ಬೆರೆಸನಯ್ಯ ಶಿರದಲ್ಲಿ ಒಂದು ಬಾಂಧವರ್ಗದ ಅಪವಿತ್ರ ಭೂಮಾತೆಯ ಪವಿತ್ರಗಳಿಸಲೆಂದು ಘೋರದ ಹತ್ತೈಸಿಸೆ ಸಹಿಸಲಾರಿಹರೇ ಸರಿಸಂದು ಆಪತ್ತೊಂದರೆ ಕರೆ ಮುಗಿದು ಬೇಡಿಗೆನ ಕೃಷ್ಣ ಪರಮಾತ್ಮ, ಸಕಲ ಬಂಧು ಬಾಂಧವರನ್ನ ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರಿ ಬಾಯಿ ತುತ್ತಾಗಿಸಿ ಪರಿಸ್ಥಿತಿಯಾದ ಭರತ ಭೂಮಾತೆಯ ಶಿರದಲ್ಲಿ ಎಪ್ಪುಗಟ್ಟಿದ ಯಾವ ಜಲದಲ್ಲಿ ತೊಳೆದು ಪವಿತ್ರಗೊಳಿಸಲೇ ಪರಮಾತ್ಮ. ಆದ್ದರಿಂದ ನಮ್ಮ ಮುಖದ ಸಂಧಾನೆಯಾಗಿ ನಮ್ಮ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನವನ್ನು ಪ್ರಯತ್ನಿಸುವ ಮುಕುಂದ. ಧರ್ಮನಂದನ, ನಿನ್ನ ಮಾದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೆ ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧನೆ ಇದು. ಧರ್ಮನಂದನ, ನಿನ್ನ ಮಹದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೆ ಇದಕ್ಕೆ ನಿನ್ನ ಸಹೋದರರ ಅಭಿಮತ ಭೀಮಸೇನ ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು. ಕೃಷ್ಣ, ಭೀಮಸೇನ ಭಿಕ್ಷೆ ಬೇಡುವುದಕ್ಕೆ ರಾಜ ಅವರಪ್ಪನ ಆಸ್ತಿಯೇ. ಹೇಳು ಕೃಷ್ಣ, ಹೇಳು. ಭಿಕ್ಷೆ ಬೇಡುವುದಕ್ಕೆ ರಾಜ ಅವರಪ್ಪನ ಆಸ್ತಿಯೇ. ಶ್ರಮ ವಹಿಸಿ ದುಡಿದಿದ್ದಾರೆ, ಹಬ್ಬಿದ ಗುರು ರಕ್ತಸರ ಗರ್ವ ಸೀಳ್ಗೆ ಅದೇ ಹೇಳು. ಹಬ್ಬಿದ ಗುರು ರಕ್ತಸರ ಗರ್ವ ಸೀಳ್ಗೆ ಅದೇ ಹೇಳು. ಮಂದಮತಿಯ ಕೌರವರ ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕನಾನೆ ವಂದಿಸಿ ಬೇಡುವೆ ನಿಮಗೆ. ತಂದೆ ಪಾಂಡು ಜನಕನಾನೆ ವಂದಿಸಿ ಬೇಡುವೆ ನಿಮಗೆ. ಮಂದಮತಿಯ ಕೌರವರ ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು. ಭಿಕ್ಷೆ ಬೇಡುವುದಕ್ಕೆ ರಾಜ ಅವರಪ್ಪನ ಆಸ್ತಿ. ಹೇಳು ಕೃಷ್ಣ, ಹೇಳು. ಭಿಕ್ಷೆ ಬೇಡುವುದಕ್ಕೆ ರಾಜ ಅವರಪ್ಪನ ಆಸ್ತಿಗೆ ಶ್ರಮ ವಹಿಸಿ ದುಡಿದಿದ್ದಾರೆ, ಹಬ್ಬದ ಗುರು ರಕ್ತಸರ ಗರ್ವ ಕಲೆಯಲು. ಹಬ್ಬದ ಗುರು ರಕ್ತಸರ ಗರ್ವ ಕಲೆಯಲು. ಮಂದಮತಿಯ ಕೌರವರ ತಂದೆ ನಮಗೆ ಸಲ್ಲದು. ತಂದೆ ಪಾಂಡು ಜನಕನಾನ ವಂದಿಸಿ ಬೇಡುವೆ ನಿಮಗೆ. ತಂದೆ ಪಾಂಡು ಜನಕನಾನ ವಂದಿಸಿ ಬೇಡುವೆ ನಿಮಗೆ. ಮಂದಮತಿಯ ಕೌರವರ ತಂದೆ ನಮಗೆ ಸಲ್ಲದು, ತಂದೆ ನಮಗೆ ಸಲ್ಲದು, ತಂದೆ ನಮಗೆ ಸಲ್ಲದು.
ರಾಜ್ಯವೆಂಬ ಗೊಡ್ಡು ಧರ್ಮದ ಕಟ್ಟು ಗೃಹಂಕಾರದ ಕೋಟೆಯಂತೆ ಭದ್ರವಾಗಿ ಮನಸ್ಸಿನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗಣವೆಂದರೆ ಪಾತ್ರವೆಂಬ ಪಾಶ ನಮ್ಮನ್ನು ಅಡಿಗಡಿಗೂ ಅಡ್ಡಗಟ್ಟುತ್ತಿದೆ. ಸುಡಬೇಕು ನಮ್ಮ ಈ 7 ಜನ್ಮವನ್ನ. ಓ ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆ ಅರ್ಜುನ, ಇದಕ್ಕೆ ನಿನ್ನ ಅಭಿಮತ? ವಾಸುದೇವ, ಅರ್ಜುನ, ಧರ್ಮಜ ನಿನ್ನಾಜ್ಞೆಗೆ ಪ್ರತಿ ಉಂಟೆ. ಪರಮಾತ್ಮ, ಅರ್ಜುನ, ಧರ್ಮಜ ನಿನ್ನಾಜ್ಞೆಗೆ ಪ್ರತಿ ಉಂಟೆ. ಧರ್ಮವನ್ನರಿಯದೆ ನಾ ನಡೆಸಿ ಕೊಡುವೈ ಧರ್ಮಜ. ಧರ್ಮವನ್ನರಿಯದೆ ಧರ್ಮವನ್ನರಿಯದೆ ಧರ್ಮಶೀಲನಾಗಿ ನಾ ನಡೆಸಿ ಕೊಡುವೆ ಧರ್ಮಜ. ನಮ್ಮ 7 ಜನ್ಮಕ್ಕೆ ಧಿಕಾರ ಕೃಷ್ಣ. ಅರ್ಜುನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಇನ್ನು ಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ಅದು ಮೋಸದಿರುವರೆ? ತಂಗಿ ದೃಪದ ನರೇಂದ್ರ ನಂದಿನಿ ಏಕಮ್ಮ ಮುಖ ಕಿನ್ನಳಾಗಿ ನಿಂತೆ. ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಧರ್ಮಸಮ್ಮತ ತಾನೇ? ಅಣ್ಣ, ಮಾಡದಿಗಾದ ಅಪಮಾನದ ಕಡೆಗೆ ಕ್ಲೇಶ ಮಾತ್ರವೂ ಗಮನವನ್ನೇ ನೀಡದೆ ಬಾರಿ ಬಾರಿಗೂ ಸಂಧಿಯ ಪ್ರಯತ್ನವನ್ನೇ ಮಾಡುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮಸಮ್ಮತವೆಂದು ನಾನು ಹೇಗೆ ಹೇಳಲಿ ಕೃಷ್ಣ? ಧರ್ಮವೆಂದೇ ಹಂಬಲಿಸುತ್ತ ಕೈ ಹಿಡಿದ ಧರ್ಮಪತ್ನಿಯನ್ನೇ ಜೋಜನ ವ್ಯಾಮೋಹದಲ್ಲಿ ಪಣವಾಗಿಟ್ಟ ಸೋತ ಧರ್ಮಪ್ರಭು ಇವರ ಅಭಿಪ್ರಾಯವು ಧರ್ಮಸಮ್ಮತವು ಹಾಗೂ ಲೋಕಸಮ್ಮತವು. ಆಹಾ, ಭೀಮಸೇನ ಬಂಡಿ ಬಂಡಿ ಅನ್ನವನ್ನು ತಿನ್ನುತ್ತಿದ್ದ ಹಂಡ ಬಕರನೆ ಕೊಂದ ಮಹಾದೋತನಲ್ಲವೇ ನೀನು? ನಿನಗೇಕೆ ಬೇಕು ಗದಾದಂಡ? ಅದನ್ನು ಪಕ್ಕದಲ್ಲಿಟ್ಟು ಈ ನಿಮ್ಮ ಕೈಯಲ್ಲಿ ಸೌಟನ್ನು ಹಿಡಿದುಕೊಳ್ಳಿರಿ. ಪಾರ್ಥ, ಮಲ್ಗುಣ, ಕಿರೀಟಿ, ಶ್ವೇತವಾಹನ ಪರಶಿವನನ್ನೇ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನೇ ಪಡೆದ ಮಹಾಪರಾಕ್ರಮಶಾಲಿ ನಿಮಗೇಕೆ ಬೇಕು ಈ ಗಾಂಧೀವಿ? ಅದನ್ನು ಬಿಸಿಟ್ಟು ಈ ನಿಮ್ಮ ಕೈಗಳಿಗೆ ಬಳೆಗಳನ್ನೇ ತೊಟ್ಟುಕೊಳ್ಳಿರಿ. ಅಣ್ಣ ಅಣ್ಣ, ಇವರಾರು ನನ್ನ ಪತಿಗಳಲ್ಲ, ಇವರೆಲ್ಲರೂ ನನ್ನ ಮೃತ್ಯು ಸ್ವರೂಪರು. ನನ್ನ ಪ್ರತಿಜ್ಞೆ ಈಡೇರಬೇಕಾದರೆ ಕುರುಭೈರವಿಯಾಗಿ ರಣಚಂಡಿಯಂತೆ ನಾನೇ ರಣರಂಗವನ್ನು ಪ್ರವೇಶಿಸಿ ಆ ಮತಾಂಧ ದುಶ್ಯಾಸನ ಒಡಲನ್ನು ಬಗೆದು ನನ್ನ ಪ್ರತಿಜ್ಞೆಯನ್ನು ನಾನೇ ಈಡೇರಿಸಿಕೊಳ್ಳಬೇಕು. ಇಲ್ಲವೇ ಅಗ್ನಿಪುತ್ರಿಯಾಗಿಯೇ ಹುಟ್ಟಿದ ಅಗ್ನಿಯಲ್ಲಿ ದೇಹ ತ್ಯಾಗ ಮಾಡಿಕೊಳ್ಳುತ್ತೇನೆ ಕೃಷ್ಣ. ಈಗ ಚೆನ್ನಾಯಿತು. ಈಗ ಚೆನ್ನಾಯಿತು. ಸಹಜರೈವರ ಅಭಿಪ್ರಾಯ ಒಂದು, ಈ ನನ್ನ ತಂಗಿ ದ್ರೌಪದಿ ಅಭಿಪ್ರಾಯ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡುವೆ? ಏಕೆ ದ್ರೌಪದಿ ಅಭಿಪ್ರಾಯ ಈಗಾಯ್ತದ ಎಂದು ಹೇಳಿದನಷ್ಟೇ. ಅವಳು ಹೇಳಿದ್ದನ್ನ ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ?
ಹೇಳಿ ಅದರಿಂದಾಗುವ ಪ್ರಯೋಜನವಾದರೂ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನು ಆಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ? ಇನ್ನುಳಿದ ನಾಲ್ವರು ಅವಳಿಗೆ ಪತಿಗಳಲ್ಲವೇ? ಅವರೇ ಅದನ್ನ ಬಗೆಹರಿಸಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಯಾವ ವಿಧವಾದ ಸಂಬಂಧವಿಲ್ಲ. ಸಂಬಂಧವಿಲ್ಲ? ಅಪ್ಪ, ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿರೋಕ್ತದಿ ಮೊಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆನೆನುತಂ ಗದಗದಾ ದಂಡ ದುರ್ಯೋಧನನ ತೊಡೆಯ ಗುಡಿಗೊಟ್ಟುವೆನೆಂದು ನುಡಿದೆಯೋ ಗಂಡುಗಲಿ ನೀನಂದು. ಡಂಬದ ನುಡಿಗಳ ನುಡಿದು ಭಾವ ಕೃಷ್ಣ ಮರೆತೆಯೋ ಮರೆತು ನೇತ್ರೆಯೋಳಿಗೆಯೋ ಇಡಿಂಬ ಮನೋಹರ ಅಡಗಲಿ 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 ನಿನ್ನ ಕುಹಕ ಕಂಟಕದ ಕರುಳಿನ ಬಿರುನುಡಿ. ದುರುಳ ಕೌರವರನ್ನ ಮರಣಗೊಳಿಸದೆ ಸರೆಯಲಿರಲು ಬಿಡುವೆನೆ. ದುರುಳ ಕೌರವರನ್ನ ಮರಣಗೊಳಿಸದೆ ಸರೆಯಲಿರಲು ಬಿಡುವೆನೆ. ಜನಗಳವರ ರಕ್ತಪಾನ ಮಾಡಬಿಡುವೆನೆ. ಹೇಳಿ, ಜನಗಳವರ ರಕ್ತಪಾನ ಮಾಡಬಿಡುವೆನೆ. ಭಕ್ತಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳದ ಪಾದವು ಮೆಟ್ಟಿಕೊಳ್ಳದ ಮುಟ್ಟಿದವನ ಪಾದವು ಮೆಟ್ಟಿಕೊಳ್ಳದ ಕರೆಯದಿರುವಲ್ಲವೇ? ಈ ನಿನ್ನ ಕಣ್ಣೀರಿನ ಬದಲಾಗಿ ಹೆಗ್ಗರ ಕಣ್ಣಲ್ಲಿ ಸಾಹಸ ಸಸ್ತಾರು ಮಿಡಿಗಂಬಗಳನ್ನೇ ತರಿಸಿವೆ. ಆ ಕಾಲನೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಕಾಲಕ್ಕೆ ಕುರು ಸಮುದ್ರವ ದುಶ್ಯಾಸನವೆಂಬ ದುಷ್ಟ ಕೀಟಗಳ ಅದೆದು ದುಶ್ಯಾಸನನ ಒಳಗ ಕುಡಿಗುಂಡಿ ಪಾದಗಿ ದುರ್ಯೋಧನ ಹೊರೆಯ ದ್ರುಪದ ಸುತೆ ಕಟ್ಟಿಸುವೆ ನಿನ್ನ ಬಿರುನುಡಿಯ ಪಡದಿರುವತೆಯ ನರಕಮರ್ದನನು ಕೇಳಿದೆಯ ನನ್ನ ನಿನಗ. ಭಕ್ತಿಯ
ಮಾತನ್ನು ನಿರಾಕರಿಸಿಬಿಡ. ವಾಸುದೇವ, ಅರ್ಜುನ, ಮನಯೇಂದ್ರನೇ ಅನುಮಾನ ಏಕೆ ಮನಯೇಂದ್ರನೇ ಭುವರನ್ನೋ ಭುವರ ಸಿಗರನ್ನೋ ಭುವರನ್ನೋ ಭುವರ ಸಿಗರನ್ನೋ ಧನವಾರಿಯನ್ನ ಕರೆದು ತರುವೆ ನಾನು ಮನ ಏಂದ್ರನೇ ಅನುಮಾನ ಏಕೆ ಮನ ಏಂದ್ರನೇ ಪರಮಾತ್ಮ, ಸಂಧಿಯು ನಿರಾಕರಿಸಲೇಬೇಕು, ಯುದ್ಧವು ತೀರಲೇಬೇಕು. ಧರ್ಮನನ್ನ ನಿನ್ನ ಸಹೋದರರು ಭಾತೃ ಎಂಬ ಮಮತ್ಕಾರದಿಂದ ಬಹಿರಂಗದಲ್ಲಿ ನಿನ್ನ ಅಭಿಪ್ರಾಯಕ್ಕೆ ತಲೆ ಬಾಗಿದರು ವಿನಃ ಅಂತರಂಗದಲ್ಲಿ ಅವರ ಸೇಡಿನ ಜ್ವಾಲೆಯು ದಗದಗನೆ ಹತ್ತಿ ಉರಿಯುತ್ತಿರುವುದು. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ತವಕ ಪಡುತ್ತಿರುವರು. ಇಂತಹ ಸಮಯದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ ಧರ್ಮನಂದನ? ಪರಮಾತ್ಮ, ಭಕ್ತರ ಪರಮ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ. ಭಕ್ತರ ಪರಮ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ. ಭಕ್ತರ ಪರಮ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ. ಕರುಣಾನಿಧಿ ಮಾನವ, ನಿತ್ಯ ಕಲ್ಯಾಣ ಕರುಣಾನಿಧಿ ಮಾಧವ ಮಾಧವ ಮಾಧವ. ಧನದಾಸ ನವ ಮೋಹನ ತಾರುಣ ಗುಣಶೀಲ ತಪ ಮೋಹನ. ಕಂಗಾಳ ಧನದಾಸ ನವ ಮೋಹನ ತಾರುಣ ಗುಣಶೀಲ ತಪ ಮೋಹನ. ಕರುಣಾನಿಧಿ ಮಾಧವ, ಕಲ್ಯಾಣ ಕರುಣಾನಿಧಿ ಮಾಧವ ಮಾಧವ ಮಾಧವ. ಪರಮಾತ್ಮ, ಬೇಕೋ ನನ್ನ ಬುದ್ಧಿಗೆ ಮಂಕು ಕವಿದಂತೆ ಕಾಣುವುದು. ಅರಿತ ಪ್ರಭು ನೀನು, ನಿನ್ನ ಚಿತ್ತಿ ಇದ್ದಂತೆ ಮಾಡು ಪರಮಾತ್ಮ. ಧರ್ಮನನ್ನ ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯ ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆಯು ತೀರಲೇಬೇಕು, ಆರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರಿನ ಕಾಲುವೆಯು ಬತ್ತಿ ಹೋಗಲೇಬೇಕು. ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿ ನಾಳೆನ ಕುರುಸಭೆ ಆಗಲಿ ಮುಕುಂದ. ಸಹೋದರಿ, ಈ ನನ್ನ ಪತಿಗಳ ಅಭಿಪ್ರಾಯದಂತೆ ಸಂಧಿಯನ್ನು ಮಾಡಿಕೊಂಡು ಬರದೆ ಯುದ್ಧವನ್ನೇ ನಿಶ್ಚಯಿಸಿಕೊಂಡು ಬರಬೇಕೆಂದು ಇದು ನಿನ್ನಲ್ಲಿ ಕರಮುಗಿದು ಬೇಡಿಕೊಳ್ಳುವ ಸಹೋದರಿ, ನೀನು ಚಿಂತಿಸಬೇಡ. ನಾನು ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗಿ ಏಕೆ ವೇದನೆ ಸೋದರೇ ಚಿಂತಿಸದಿರು ನಾನಿರುವೆ. ಏಕೆ ವೇದನೆ ಸೋದರೇ ತುರುಳ
ತರುಳರು ನಿನ್ನನ್ನು ಸಭೆಯೊಳಗಂದು ಮುಡಿಯಿಡಿದೆಳೆ ತಂದು ಸರ್ವರೆದುರುಗಳು ಮನ ಪಾರಿಸುವ ಸಮಯದಿ ನೀನಂದು ಸಹೋದರಿ ತುರುಳರು ನಿನ್ನನ್ನು ಸಭೆಯೊಳಗಂದು ಮುಡಿ ಹಿಡಿದೆಳೆ ತಂದು ಸರ್ವರೆದುರುಗಳು ಮನ ಪಾಲಿಸುವ ಸಮಯದಿ ನೀನಂದು ಕೃಷ್ಣ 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 ಮುಕುಂದ ಗೋವಿಂದ ಗೋಪಾಲ ಎಂದು ಕೃಷ್ಣ ಮುಕುಂದ ಗೋವಿಂದ ಗೋಪಾಲ ಎಂದು ಮರೆಯಿಡುತ್ತಾಯನ್ನ ಕರೆಯಲಾಗಣ ಬಂದು ಸಹೋದರಿ ಮರೆಯಿಡುತ್ತಾಯನ್ನ ಕರೆಯಲಾಗಣ ಬಂದು ಮರೆಯಲಿ ನಿಂತು ರಕ್ಷಿಸಲಿಲ್ಲವೇ ನಾವೋಡಿ ಬಂದು ಮರೆಯಲಿ ನಿಂತು ರಕ್ಷಿಸಲಿಲ್ಲವೇ ನಾವೋಡಿ ಬಂದು ಏಕಿವೇದನೆ ಸೋದರಿ ಚಿಂತಿಸದಿರು ನಾನಿರುವೆ ಏಕಿವೇದನೆ ಸೋದರಿ ಸೋದರಿ ನಿನ್ನನ್ನು ನಿನ್ನ ಜನ್ಮದಾತವನ್ನು ಆ ದೋಣದಲ್ಲಿ ತನ್ನ ಕಗ್ಗದಲ್ಲಿ ಕಾರ್ಯಕ್ರಮವಿರಿಸಿ ನಾನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಯನ್ನು ಮರೆತೆಯ ಶಕುನೆ ಶಕುನೆ ಅಂದು ಹಾಲಿನ ಸಹೋದರವನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತೇನೆ ಎಂದು ಅಂದು ಹಾಲಿನ ತಮ್ಮ ಸಹೋದರ ಸಹೋದರಿ ಏನಾಯಿತು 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 ಶಕುನೆ ಈ ಸೋಬಲ ರಾಜ ಸಕುನಿಯ ಮಾತುಗಳನ್ನೇ ಅಲ್ಲಗಳೆಯುತ್ತಿರುವ ಅದಮ ಮರುಳುಗಳೇ ಸೋತು ಏಕಿ ಕುಕ್ಷಿ ಬಗೆಯುವ ಕುಹಕ ಕಂಟಕ ಏನಿ ಏನಿ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತ ಅಖಂಡ ಭರತ ಖಂಡವನ್ನೇ ಕುಕ್ಷಿಕತೆಯಿಂದ ತನ್ನೆನಿಸುವಂತೆ ಮಾಡಬಲ್ಲ ಪ್ರವೀಣ ಮಾತ್ಸರ್ಯದ ಮಹೋನಿಪುಣ ಈ ಸೋಮಲ ರಾಜ ಸಕುನಿಯೊಡನೆ ನಿಮ್ಮೆಲ್ಲರ ಸರಸ ಸಂಲಾಪ ಸರಸ ಸಂಲಾಪ ದುರ್ಯೋಧನ ದುರ್ಯೋಧನ ನನ್ನ ಗಾಂಧಾರವಂಶಕ್ಕೆ ಕಾರಣಕರ್ತನಾದ ದುರ್ಬಲ ದುರ್ಖ್ಯಾತ ದುರುಳ ದುರ್ಯೋಧನನೇ ಕೇಳು ಔರೇಶ್ವರ ನನ್ನ ನಿರಪರಾಧಿಗಳಾದ ನನ್ನ ಗಾಂಧಾರವಂಶಕ್ಕೆ ಕಾರಣಕರ್ತನಾದ ನನ್ನ 99 ಮಂದಿ ಸಹೋದರರು ಜನ್ಮದಾತನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಯನ್ನು ತೋರಿಸಿಕೊಂಡರೆ ಕೋಟಿ ಕಟಾರಿಗಳೇ ನನ್ನ ಹೃದಯವನ್ನೇ ನಾಟಿದ ನೀ
ನೀಡುತ್ತಿದ್ದ ಒಂದು ಇಡೀ ಅನ್ನ ದುರ್ಯೋಧನ, ಒಂದು ಇಡೀ ಅನ್ನ, ಒಂದು ಹೊರಳೆ ನೀರು, ಒಂದು ಹೊರಳೆ ನೀರು. ಆ ನನ್ನ ಸಹೋದರರು ನನಗೊಪ್ಪಿಸಿ, ನಿನ್ನ ಸರ್ವನಾಮದ ಒಳೆಯನ್ನು ನನಗೊಪ್ಪಿಸಿ, ಒಬ್ಬೊಬ್ಬರಾಗಿ ಸತ್ತರು. ದುರ್ಯೋಧನ ಸತ್ತರು. ದುರ್ಯೋಧನ ಅವರ ಮೃತದೇಹದ ಚಿರಸೂರ್ಯ ದೃಷ್ಟಿಯು ಸ್ತುತಿ ಪಟಲದಿಂದ ಅಳಿಯದೆ ಉಳಿದು ನಿನ್ನ ನಿರಂತರ ಯಾತನೆಯಿಂದ ನೊಂದು ಬೆಂದು ಕೊಂದು ಮುಖ್ಯವಾಗಿರುವ ಈ ನನ್ನ ದೇಹವನ್ನು ಅಣು ಅಣುವಾಗಿ ಚೀಟಿಸಿ ತುಂಡರಿಸಿ ಕಾತರಿಸಿ ನೋಡಿದರು. ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಪ್ರತಿಕಾರಕ್ಕೆ ಪ್ರತಿಕಾರ ಎಂಬ ವಾಕ್ಯಗಳೇ ಹೊರತು ಮತ್ಯಾವ ಆಸೆ ಆಕಾಂಕ್ಷೆಗಳು ಯಾವ ಆಕಾಶ ಹಣ್ಣಿನ ನನ್ನ ಸಹೃದಯ ಇಂದು ಕರ್ಣ ಕಠೋರವಾಗಿದೆ. ಹೊಸಗಿನಿಂದ ಸೆಳೆದು ನಿಂತ ಕಾಳಸರ್ಪವಾಗಿದ್ದೇನೆ. ದುರ್ಯೋಧನ ಹೊಳಬೇಡಿ ಎನ್ನ ತಪಾಯ ಸಹೋದರರೇ, ಉಳಿದಿರುವೆನು ನಾನು ನಿಮಗಾಗಿ ದುರುಳ ದುರ್ಯೋಧನ ಮಾಡಿದ ಭಾವ ದುರುಳ ದುರ್ಯೋಧನ ಮಾಡಿದ ಭಾವ ಎಂದು ನಮ್ಮರೆಯಾಲೆ ಈ ಪರಿಸಂಕಟ ಹೊಳಬೇಡಿಯನ್ನ ಹತಪಟ್ಟ ಸಹೋದರರೇ, ಉಳಿದಿರುವೆನು ನಾನು ನಿಮಗಾಗಿ ನಿಮ್ಮ ಹಿತಕ್ಕಾಗಿ. ದುರುಳ ದುರ್ಯೋಧನ ಮಾಡಿದ ಮೋಸವ ದುರುಳ ದುರ್ಯೋಧನ ಮಾಡಿದ ಮೋಸವ ಎಂದು ನಾರಿಯಲಿ ಈ ಪರಿಸಂಕಟ ಹಳಬೇಡಿರೋ ಎನ್ನ ಹತಭಾಗ್ಯ ಸಹೋದರರೇ, ಉಳಿ
ನಿಮಗಾಗಿ ನಿಮ್ಮ ಹಿತಕ್ಕಾಗಿ. ಏ ದುರ್ಯೋಧನ, ನಿನ್ನ ತಮ್ಮಂದಿರ ಚಿನಮುಂಡಲಗಳನ್ನು ನರಕದಲ್ಲಿ ವಿರಾಜನ ಮಾಡಿಸುವೆನು. ದುರ್ವಿದ್ಯಾಷ್ಟೋಷದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು. ನಾನು ಸಹ ನಿನ್ನನ್ನೇ ನನ್ನ ತಮ್ಮಂದಿರನ್ನೊಳಗೂಡಿ ಏಕಚಕ್ರಾಧಿಪತಿಯಾಗಿ ಮೆರೆಯಬಹುದಾಯಿತು. ಆದರೆ ನಿನ್ನ ಕುಟೀರ ತಂತ್ರದಿಂದ ಎಲ್ಲವೂ ಸರ್ವನಾಶವಾಯಿತು. ಖಾಂದಾರಂ ಸಂಸಾರಕ ಸೋಮರಾಜ ಶಕುನಿ ಗೋಪರ ಜೈಬರ ಗೋಪರ. ಅಧಿಕಾರ ಏ ದುರ್ವ ಅಧಿಕಾರ, ಯಾರಿದ ಅಧಿಕಾರ? ಎಲ್ಲಿದೆಯ ನಿನ್ನ ಅಧಿಕಾರ? ಯಾರಿಗೆ ನಿನ್ನ ಅಧಿಕಾರ? ಅಧಿಕಾರ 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 ಇದೆ ಎಂದು ಕೊಟ್ಟು ನೆರವೇಯ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ನಾನು ನೋಡುವೆ, ಈಗ ನಾನು ನೋಡುವೆ. ಅಧಿಕಾರ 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 ಇದೆ ಎಂದು ಕೊಟ್ಟು ಮೆರೆಯ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ರೋಹಿ ನಾನು ನೋಡುವೆ, ಈಗ ನಾನು ನೋಡುವೆ. ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಥ ಕೈಯುವುದೇ ನನ್ನ ಮನದಲ್ಲಿ. ಧರೆಯಾಲು ಹೋದ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಥ ಕೈಯುವುದೇ ನನ್ನ ಮನದಲ್ಲಿ. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಬ್ರಹ್ಮನ ತಪ್ಪು. ಅಧಿಕಾರ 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 ಇದೆ ಎಂದು ಕೊಟ್ಟು ಮೆರೆವೆಯ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ರೋಹಿ ನಾನು ನೋಡುವೆ, ಈಗ ನಾನು ನೋಡುವೆ. ಸೂರದನವ ಇಳಿದು ನಿಂತ ಧೀರ ಪಾತ್ರನು, ಸೂರದನವ ಹಿಡಿದು ನಿಂತ ಧೀರ ಪಾತ್ರನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂರ ಕರ್ಣನು. ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಹಿಡಿದತ್ತು ನಿಲ್ಲುವನು ಭೀಮಸೇನನು. ಸಿಡಿದತ್ತು ನಿಲ್ಲುವನು ಭೀಮಸೇನನು. ಅವನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಕೊಡುವನು, ಕಟ್ಟಿಕೊಡುವೆನು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಇದೆ ಎಂದು ಕೊಟ್ಟು ನೆರವೆಯ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ರೋಹಿ ನಾನು ನೋಡುವೆ, ಈಗ ನಾನು ನೋಡುವೆ.
ಭವಿಷ್ಯವು ಆಲಸ್ಯವಾಗುವಂತೆ ಆಗಿ ಓದುವುದನ್ನು ಚಿಂತಿಸಿ ಪ್ರಯೋಜನವೇನು? ಅಂತೆಯೇ ಈಗ ನಾನು ನಿನ್ನಲ್ಲಿಯೇ ಸೇರಿಕೊಂಡು ನಾನು ನಿನ್ನಲ್ಲಿಯೇ ಸೇರಿಕೊಂಡು ಮುಳ್ಳನ್ನು ಮುಳ್ಳಿನಲ್ಲೇ ಕೀಳಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ನಿನ್ನಂತ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕು. ದುರ್ಯೋಧನ, ನಾಶಪಡಿಸಬೇಕು ಎಂಬ ಹಿರಿಯರ ನಾಣ್ಣುಡಿಗಳನ್ನರಿಸಿದಂತೆ ಅಡಿಗಡಿಗೂ ಅಡ್ಡದಾರಿಯನ್ನಿಳಿಸಿ ಹಸ್ತಿನಾವತಿ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ದೇಶಕ್ಕೆ ಅಶಾಂತಿ ಎಂಬ ಬಿರುಗಾಳಿಯನ್ನೆಬ್ಬಿಸಿ ನಿನ್ನ ತಮ್ಮಂದಿರೆಲ್ಲರೂ ಹತವಾಗುವಂತೆ ಮಾಡದಿದ್ದರೆ ಕಪಟ ದೂತ ವಿದ್ಯಾವಿನಾಶದ ಈ ಸೋಮರ ಎಲ್ಲಿದೆಯೋ ಶಾಂತಿ, ಎಲ್ಲಿದೆಯೋ ಶಾಂತಿ, ಎಲ್ಲಿದೆಯೋ ಶಾಂತಿ. ತಗದಗದತ್ತಿದ್ದೆ ಸತ್ವಾಲೆ ಜಯಿಸುತ್ತಿರುವುದು ರೋಗದ ನಾಳೆ ಏಕವ. ತಗದಗದತ್ತಿದ್ದೆ ಸತ್ವಾಲೆ ಜಯಿಸುತ್ತಿರುವುದು ರೋಗದ ನಾಳೆ. ಅರಳಿದ ಹವು ಎಲ್ಲೆಲ್ಲ ಉಳಿಯುವುದಂತೆ ಪುರುವಂತದರು. ಅರಳಿದ ಹವು ಎಲ್ಲೆಲ್ಲ ಉಳಿಯುವುದಂತೆ ಪುರುವಂತಗಳು. ತಗದಗದತ್ತಿದ್ದೆ ಸತ್ವಾಲೆ ಜಯಿಸುತ್ತಿರುವುದು ರೋಗದ ನಾಳೆ. ಸೋಲಿಸಿ ಎನ್ನನು ಕುರುಪದಿ ತನ್ನನು ಹಸಿನಾವತಿಯ ಕರವೊಳಗಿಟ್ಟನು. ದುರ್ಯೋಧನ, ಸೋಲಿಸಿ ಎನ್ನನು ಕುರುಪದಿ ತನ್ನನು ಹಸಿನಾವತಿಯ ಕರವೊಳಗೆ ಹೊಂಡ ತಮ್ಮಂದಿರು ನೂರು ನಾವು ನಮ ಬದಗಿತು ಈ ಸರಬಲ ಕಾವು. ನೂರಲ್ಲೊಬ್ಬನ್ನು ಉಳಿದಿಗನೀಗ ತೀರಿಸಲು ಜಲಪಾಲವ ಬೇಗ. ನೂರಲ್ಲೊಬ್ಬನ್ನು ಉಳಿದಿಗನೀಗ ತೀರಿಸಲು ಜಲಪಾಲವ ಎಂಬರವಾಯಿತು ಎಣ್ಣೆಯ ಸೇಡು. ಎಂಬರವಾಯಿತು ಎಣ್ಣೆಯ ಸೇಡು. ಮಸಣವೆನುವುದು ಕೌರವ ನಾಡು. ಎಂಬರವಾಯಿತು ಎಣ್ಣೆಯ ಸೇಡು. ಮಸಣವೆನುವುದು ಕೌರವ ನಾಡು. ತಗದಗನತ್ತಿದ್ದೆ ಸತ್ವಾಲೆ ಜಯಿಸುತ್ತಿರುವುದು ರೋಗದ ನಾಳೆ. ತಗದಗನತ್ತಿದ್ದೆ ಸತ್ವಾಲೆ ಜಯಿಸುತ್ತಿರುವುದು ರೋಗದ ನಾಳೆ. ನರಕದ ಭಯಂಕರ ಹಿಂಸೆಗಿದ್ದನು. ಈ ಶಕುನಿಯಿಂದಾಗುವ ಈ ಕುರುಕ್ಷೇತ್ರದಲ್ಲಿ ಅತಿ ಭಯಂಕರವೆನಿಸುವುದು ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಯಿಸುತ್ತಾ ನರಕದ ಮಾರ್ಗವನ್ನು ಎಣಿಸುವುದು ಮೂರ್ಖ. ಯಾರಿಗೆ ಮಾವ ನರಕದ ಮಾರ್ಗ? ಹೀಗೆ ಶಕುನಿ
ಕೌರವೇಶ್ವರ, ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಮಗುವೇ ನಿನ್ನ ಆಗಮನವಾಯಿತು ಕೌರವೇಶ್ವರ. ಮಾವ, ನಾನು ಮಾಡುವ ಕಾರ್ಯವು ಯುಕ್ತವೇ ಶಕುನಿ? ಚಿಂತೆ ಏಕೆ ಕುರುರಾಜ? ಜಯದ್ರಥ, ಕೃತವರ್ಮಾದಿಗಳು ನಿನ್ನ ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಈ ದಿನ ಸಮಾಚಾರವನ್ನು ತನ್ನವನಲ್ಲವೇ ಮಗುವೆ? ಮಾವ, ಈ ದುರ್ಯೋಧನನು ಅಸಹಾಯವೀರನು. ಜಾತಿ ಹಿಂಸೆ, ದ್ವೈತ ಕಲಹ, ಇದು ಉಚಿತವೇ ಮಾವ? ನಾನು ಆ ದಿನ ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅವನ ಮಾತನ್ನು ನಿರಾಕರಿಸಿದನು ಮಾವ. ಕೃಷ್ಣನು ಕ್ಷತ್ರಿಯ ಪರಮೋಹಿ, ಜಾತಿಯ ಪರಮೋಹಿ. ಆತನ ಮಾತು ಪರಿಗ್ರಹವಲ್ಲ ಬಿಡಿ ಕೌರವೇಶ್ವರ. ಕೌರವೇಶ್ವರ, ಕೊಂಡರನ್ನು ಬೇಡಿಸಿ ಜಯವಗಳಿಸಿ ಬರುವೆನ. ಕೊಂಡರನ್ನು ಬೇಡಿಸಿ ಜಯವಗಳಿಸಿ ಬರುವೆನ. ಭುಜದಿ ನೆರವ ಅದ ಮರನ್ನು ಶಿರವ ಭುಜದಿ ನೆರವ ಅದ ಮರನ್ನು ಶಿರವ ದುರಾತ್ಮರಾಜ ದ್ರೋಹಿಗಳ ಮನವ ಮುರಿದ ನಿಕ್ಷಣ, ಬಲವ ಮುರಿದ ನಿಕ್ಷಣ, ಬಲವ ಮುರಿದ ನಿಕ್ಷಣ. ಅಗ್ರಜ, ಸಹೋದರ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾತಃ ಕಾಲ ರಾಜಸಭೆಯೊಳಗೆ ಶಾಂತಿ ಸಂಧಾನ ನಡೆಸುವರಂತಣ್ಣ. ಶಾಂತಿ ಸಂಧಾನ ಏನು ಸಹೋದರ? ಕೃಷ್ಣನು ಹಸ್ತಿನಾವತಿಯಲ್ಲಿ ಬರಲಿ. ಆ ಕೃಷ್ಣನಿಗೆ ಅತಿಥಿ ಸತ್ಕಾರವನ್ನು ಸಿದ್ಧಪಡಿಸುವಾಗ ಸಹೋದರ. ಅತಿಥಿ ಸತ್ಕಾರ, ಅತಿಥಿ ಸತ್ಕಾರ. ಅಗ್ರಜ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ಎಂದಿಗೂ ನಿರೀಕ್ಷಿಸುವುದಿಲ್ಲ. ದುರ್ಯೋಧನ, ಎದುರಂದನನು. ಅಗ್ರಜ, ಎದುರಂದನನು ದರಿದ್ರ ಗೆಳೆಯ ಜನ ಕುಟೀರಕ್ಕೆ ಹೋಗಿರ್ಪುದೈ, ಜನ ಕುಟೀರಕ್ಕೆ ಹೋಗಿರ್ಪುದೈ ಸದವಳೆನಗೆ. ದುರಾಗ್ರದಲ್ಲಿ ದುರಾತ್ಮಕರ ಪಟ ಬೀಳುವೆ. ದುರಾಗ್ರದಲ್ಲಿ ದುರಾತ್ಮಕರ ಪಟಾದಾಳಿ ಬೀಳುವೆ, ಪಟಾದಾಳಿ ಬೀಳುವೆ, ಪಟಾದಾಳಿ ಬೀಳುವೆ. ಅಖಂಡ ಬಲವಿದೋಳ್ ಮದಂಡ ಭೀಮನ, ಮದಂಡ ಭೀಮನ ಕಂಡ ಬೀಳ್ದು ಚಂಡರಾಳಿ ಹಿಡಿದ ಬಿಡು ಅಂಬಲ. ಕಂಡ ಬೀಳ್ದು ಚಂಡರಾಳಿ ಹಿಡಿದ ಬಿಡು ಅಂಬಲ. ದುರಾಗ್ರದಲ್ಲಿ ದುರಾತ್ಮಕರ ಪಟಾದ ಅಗ್ರಜ, ಸಹೋದರ, ಆ ದರ್ಪಿತ ಗೋಪಾಲನು ಆಗಲೇ ರಾಜಪ್ರಸಾರವನ್ನು ದಾಟಿ ಆ ದರಿದ್ರ ವಿದುರನ ಮೃಕುದೋಪಣೆಯನ್ನು ಆಶ್ರಯಿಸುವನಂತೆ. ಮೃಕುದೋಪಣೆ ಎಷ್ಟೊಂದು ಅವಹೇಳನ ಅಣ್ಣ, ಎಷ್ಟೊಂದು ಅವಹೇಳನ.
ಕೃಷ್ಣನು ಹಸ್ತಿನಾವತಿಯಲ್ಲಿ. ಇದು ಹವೇನಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತರ ಪರಾಧೀನನು. ಆ ವಿದುರನಂತಹ ಭಕ್ತರು ಮತ್ಯಾರಿರುವರು? ಇಂದು ಭಕ್ತರ ಅತಿಥಿ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನಿನ್ನು ಚಿಂತಿಸಬೇಡ, ನೀನಿನ್ನು ನಡೆ ಸಹೋದರ, ನಡೆ. ಅಗ್ರಜ ಸಹೋದರ, ಬಂದವನು ರಾಜ ಮರ್ಯಾದೆ ತಿರಸ್ಕರಿಸುವುದು ಅಪಮಾನಕರ. ಕುಲಚಲವೆಂಬ ಗದೆಯದ ಪಂಥ ಆ ಬಂಡ ಭೀಮನ ಗುಂಡಿಗೆಯನ್ನು ಸೀಳಿ ಬಿಸಿ ರಕ್ತ ಮಾಡದೆ ಕೊನೆಗೊಳ್ಳದು. ಈಗಿರುವಾಗ ಸತ್ಕಾರವೆಂದೇ ಸತ್ಕಾರ. ನನಗೊಪ್ಪದು ಒಪ್ಪದು ಒಪ್ಪದು. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಮುರಾರಿ ಕೃಷ್ಣನ ಕೃತಿ ಬಜಾರದ ಮೂಲವತಿ ಮುರಾರಿ ಕೃಷ್ಣನ ಕೃತಿ ಬಜಾರದ ಮೂಲವತಿ ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗಲ್ಲರ ಮರ್ಮ ಹೊರೆಯದೆ ಬಂದಿರುವರೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೇ ನಾಶವಾಗುವ ಕಾಲವು ಗುರುಕುಲವೇ ನಾಶವಾಗುವ ಕಾಲವು ಬಂದಿದೆ ನನಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಸಹೋದರ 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 ಮಾವ ಮಾಕಂದ, ನೋಡಿದೆ ಮಾವ, ಈ ನನ್ನ ಸಹೋದರನನ್ನು ಸಮಾಧಾನ ಪಡಿಸಲು ಒಂದೊಂದು ಸಾರಿ ನನ್ನಿಂದಲೂ ಅಸಾಧ್ಯವಾಗುವುದು. ಮಾವ, ಕೌರವೇಶ್ವರ ಮದಗಜಗಳೆಷ್ಟೇ ಇದ್ದರು ಈ ಸಿಂಹಕ್ಕೆ ಸಾಟಿಯಾಗಬಲ್ಲರೆ? ಇಲ್ಲ ಕೌರವೇಶ್ವರ. ಮಾವ, ಅದಿರಲಿ. ಈಗ ನಾನು ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ ಯುದ್ಧದ ಸಿದ್ಧವೆಂದು ಪ್ರತಿಭಟಿಸಲೇ? ಕೃಷ್ಣನ ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಅವನ ವೈಭವವನ್ನು ತೃಢೀಕರಿಸಿ ಅವನ ವಿದುರನ ಮುರುಕು ಜೋಪಡಿಯನ್ನೇ ಸೇರುತ್ತಿದ್ದಾನೆ. ಸಹಿಸದ ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯ ನೆಪದಿಂದ ಈ ಅಪಮಾನವನ್ನು ಹೇಗೆ ಸಹಿಸಲೇ ಬಹುವೆ? ಮಾವ, ಆ ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಏಕೆ ಮಾವ? ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಇರಬಹುದು. ಅವನನ್ನು ಯಾರು ಭಗವಂತನೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಿಬಿಡುವರು. ಜರಾಸಂಧ, ಶಿಶುಪಾಲ ಎಂತಹ ಮಿತ್ರರಾಗಿದ್ದರು ಕೌರವೇಶ್ವರ. ನಿಜ ಮಾವ. ಅವರನ್ನೇ ಸಂಹರಿಸಿ ಅರುಳು ಬುರುಳುಕು ಮುದುಕನಾದ ಉಗ್ರಸೇನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಸಹೋದರರನ್ನು ಸುರಭಾರ ಪ್ರೇರಕ್ತನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ಕೈ ಹಿಡಿಲಿಲ್ಲವೇ ಕೌರವೇಶ್ವರ? ಮಾವ, ಹಾಗಾದರೆ ನನ್ನನ್ನು ಆ ದೋರಿಕೆಗೆ ಹೇಗೆ ಕಳಿಸಿದೆ ಮಾವ? ಆ ಕೃಷ್ಣನ ಮನೆಯ ಬಾಗಿಲಿನಲ್ಲಿ ನಿಂತು ಯುದ್ಧದ ಸಹಾಯವನ್ನು ಬೇಡುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ ಮಾವ? ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನು ಮಾವ ನಿನ್ನ ಉದ್ದೇಶ? ಕಾಲ ಸರ್ಪದ ವಿಷನು ಅಲ್ಲನ್ನು ಕಿತ್ತ ಬಳಿಕ ಚಿತ್ತ ಬಳಿಕ ಕದರವನೇ ಸರಸವಾಡಬಹುದೇ ಕೌರವೇಶ್ವರ?
ಕೃಷ್ಣನಿಗಿಂತ ಅವನ ವಿಜಯೋನ್ಮದ ಯಾದವ ಸೈನ್ಯವು ಹೆಚ್ಚು ನನಗೆ ಅವಶ್ಯಕತೆವಾಗಿತ್ತು. ಕೃಷ್ಣನೇನಾದರೂ ಸೈನ್ಯ ಸಮೇತರಾಗಿ ಹೊರಟನೆಂದು ಪಕ್ಷವನ್ನು ವಹಿಸಿದರೆ ನನಗೆ ನೀನು ಬೇಡ, ನಿನ್ನ ಪಕ್ಷ ಒಂದೇ ಸಾಕು ಎಂದು ನಿಸಂತೋಷವಾಗಿ ಹೇಳಬಹುದಾಯಿತು. ಆದರೆ ಅರ್ಜುನನು ಈ ಸಂಕಟದಿಂದ ಪಾರು ಮಾಡಿದನು ಕೌರವೇಶ್ವರ. ಮಾವ, ಆ ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು. ಆದರೆ ಪಾಪ ಆ ಕೃಷ್ಣನ ಮೇಲಿನ ಕೋಪದಿಂದ ಪಾಪ ಆ ಬಡಪಾಯಿ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಂಡವರನ್ನು ಶ್ರೀಕೃಷ್ಣ ಪರಮಾತ್ಮನಿಂದ ಬೇರೆ ಮಾಡಲಾಗದು ಕೌರವೇಶ್ವರ. ಏಕ ಮಾವ, ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು ಇರಬಹುದು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಆಶ್ರಯ ಕೊಟ್ಟಿದ್ದೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗುವೆ. ಅಸಂಭವ. ಅಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿದಷ್ಟು ಬಾಧ್ಯತೆಗಳು ಎಲ್ಲವೂ ವಿಫಲವಾದವು. ಆದರೆ ಅದನ್ನು ಪುನಃ ಪಡೆಯುವುದೆಂದರೇನು? ಸಾಧ್ಯವಿಲ್ಲ ಮಾವ. ಕುರುಭೂಮಿಯನ್ನು ಭಿಕ್ಷುಕರ ಯಥಾಯಾಂಜಲಿಡುವುದು ಉಚಿತವಲ್ಲ ಕೌರವೇಶ್ವರ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಾಜ್ಯದಲ್ಲಿ ರಾಜಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಏಕಯ್ಯ ಈ ನಿನ್ನ ದೈನ್ಯ ವೃತ್ತಿ ದೇಹಿ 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 ಎಂದು ಸರಿಯಾಗಿ ಹೇಳಿದ ಸೌಬಲರಾದ ಸಗುನಿ. ಈ ನಿನ್ನ ಕೃತಿ ಮಳೆಗೆ ಈ ಕುರು ಸಾಮ್ರಾಜ್ಯವೇ ಕೊಚ್ಚಿ ಹೋದರೂ ಸರಿಯೇ. ಈ ನಿನ್ನ ಸಲಹೆಯ ಹೊರತಾಗಿ ಈ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ. ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವಲ್ಲ ಆ ಕಳ್ಳ ಕೃಷ್ಣ, ಕೃಷ್ಣನಿಗೆ ಅವನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಆಗಲೇಬೇಕು. ಕೌರವೇಶ್ವರ. ದುರ್ಯೋಧನ, ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಏನು ಮಾವ ನಿನ್ನ ಸಲಹೆ? ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವುದು. ಕೌರವೇಶ್ವರ. ಮಾವ, ಈ ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ಈ ಭುವನದೊಳಗೆ ನನ್ನನ್ನು ಗೆಲ್ಲುವಂತಹ ವೀರನು ಆ ಸೂರನು ಇನ್ನಾವದಿರುವನು. ನನ್ನೆದುರಿಸಬಲ್ಲವನು ಈ ಜಲದಂಡಮಲ್ಲದ ನನ್ನೆದುರಿಸಬಲ್ಲವನು. ಕಡಗಡ ನಡುಗಿಸಿ ಬ್ರಹ್ಮಾಂಡವನು ನೋಡುವುದು ನಡುಗಿಸಿ ಬ್ರಹ್ಮಾಂಡವನು ಬರದಿ ಆಳುವೆ ಭರತ ಕಂಡವ. ಅದೊಬ್ಬ ಪಾಂಡವರ ಮದವನ ಮುರಿಯಲ್ಲ. ಅದೊಬ್ಬ ಪಾಂಡವರ ಮದವನ ಮುರಿಯಲ್ಲ. ಅವನಾರು ಇನ್ಯಾರು ನನ್ನೆದುರಿಸಬಲ್ಲವನು ಈ ಜಲದಂಕ ಮಲ್ಲನು. ಅವನಾರು ಇನ್ಯಾರು ನನ್ನೆದುರಿಸಬಲ್ಲವನು. ನಿನಗೆ ಮರಣವು ನಿಶ್ಚಿತ. ಒಪ್ಪಿದ ಕುರಿಯನ್ನು ಒಪ್ಪಿದ ರಣಮಾರಿಯ ಮುಂದೆ ಬಲಿ ಕೊಟ್ಟ ಹಾಗೆ ನಿನ್ನನ್ನು ಈ ಕುರುಕ್ಷೇತ್ರದಲ್ಲಿ ಬಲಿ ಕೊಡದಿದ್ದರೆ ನಾನು ಸಕುನಿಯೇ ಕೂಡ
ಶಕುನಿ ಎಂಬ ಅಕ್ಷರವನ್ನೇ ತಿಳಿಯದ ಮೂಡನೆ ಕೇಳು ಹೇಳುವೆನು. ಶಾ ಎಂದರೆ ಶಕ್ತಿ ಪ್ರಧಾನರಾದ, ಹೂ ಎಂದರೆ ನಿನ್ನ ಕುರುಕುಲವನ್ನಲ್ಲ, ನೀ ಎಂದರೆ ನಿರ್ಮೂಲ ಮಾಡುವನೇ ಈ ಶಕುನಿ. ಈ ಶಕುನಿ ಈಗ ಶಕುನಿಗೆ ಪರಮಾನಂದ, ಆನಂದ, ಪರಮಾನಂದ, ಆನಂದ, ಆನಂದ. ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಆನಂದ, ಆನಂದ, ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಕುರು ಪಾಂಡವರ ಸಂಗಮ, ನಿನ್ನ ಕುರುಕುಲವಂಶವೇ ನಿರ್ನಾಮ. ಹೇ ದುರ್ಯೋಧನ, ಕುರು ಪಾಂಡವರ ಸಂಗ್ರಾಮ, ನಿನ್ನ ಕುರುಕುಲವಂಶವೇ ನಿರ್ನಾಮ. ನಿನ್ನವರಿಗೆ ಜಯವೋ, ಕೌರವರಿಗ ಜಯವ. ಆನಂದ, ಆನಂದ, ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಕೇಡಿನ ಸರ್ಪವಯನೇ ಸರಸವನಾಡಲು ಬಯಸುವೆಯ. ಹೇ ದುರ್ಯೋಧನ, ಕೇಡಿನ ಸರ್ಪದ ಎಡನೆ ಸರಸವನಾಡಲು ಬಯಸುವೆಯ. ತನ್ನ ವಿನಾಶಕ್ಕೆ ನಾಂದಿಯ ನಾಡಿ, ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ, ಆನಂದವನು ನಾನಂದುವೆನ. ಆನಂದ, ಆನಂದ, ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಕೌರವ ಕುರಿಗಳ ಒಪ್ಪಿಸುವೆ, ಆ ಕುರಿಗಳ ರಣದಲ್ಲಿ ಬಲಿ ಕೊಡುವೆ. ಹೇ ದುರ್ಯೋಧನ, ಆ ಕೌರವ ಕುರಿಗಳ ಒಪ್ಪಿಸುವೆ, ಆ ಕುರಿಗಳ ರಣದಲ್ಲಿ ಬಲಿ ಕೊಡುವೆ. ಅರ್ಪಣ ನೀಡುವೆ ಸೋದರರೇ, ಅರ್ಪಣ ನೀಡುವೆ ಸೋದರರೇ. ನೆಮ್ಮದಿ ಹೊಂದಿರಿ ನೀವಿನ್ನು. ಆನಂದ, ಆನಂದ, ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಶ್ರೀ ಮಾಡಿದ ಕರ್ಮ ಫಲವು ವಿಶೇಷವಾಗಿರು. ಎಂದಿಗೆ ಪರಮ ಪುರುಷನು ನನ್ನ ತಲೆಯ ಮೇಲೆ ಮಸ್ತಕ ಇರಿಸುವನೋ, ಯಾವ ಧಾತು ಸಕಲ ಜೀವಿಗಳಿಗೂ ಸಮಸ್ತಕ್ಕೂ ಕರ್ತನೋ,
ಪರಮಾತ್ಮ, ಯಾವ ಮಹಿಮಾ ಪುರುಷನು ನೋಡಲು ಯೋಗಿಗಳು ಹಗಲಿರಲು ತಪಸ್ಸನ್ನು ಆಚರಿಸಿ ಬಳತಿರುವರೋ, ಸಹಸ್ರಾರು ವರ್ಷ ಜಡಶಿಲೆಯಾದ ಆಲ್ಯವು ಶಾಪವು ವಿಮೋಚನೆಗೊಂಡಿತೋ ಅಂತ ಕರುಣಾನಿಧಿ ಸರ್ವಜ್ಞನು ಸರ್ವವ್ಯಾಪ್ತಿಯು ಶ್ರೀಕೃಷ್ಣ ಪರಮಾತ್ಮರು ಆ ದುರ್ಯೋಧನ ಬಳಿ ಹೋಗುವಾಗ ಈ ದೀನನನ್ನು ಜ್ಞಾಪಿಸಿಕೊಳ್ಳುವನೇ ಪರಮಾತ್ಮ. ಪರಮಾತ್ಮ, ಈ ಕ್ಷೀರದಿಂದನೇ ಪ್ರಾಣ ಧರಿಸಿಕೊಳ್ಳುವೆನು. ಕೃಷ್ಣ ಪ್ರಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣ ಪ್ರಣಮಸ್ತು. ಕೃಷ್ಣ ಮುಕುಂದ ಮುರಾರಿ ಮಾಧವ ಕೃಷ್ಣ ಕೃಷ್ಣ ಪರಮಾತ್ಮ, ಮೊರೆ ಕೇಳಿ ನೀ ಬಾರಯ್ಯ ಮುರಾರಿ, ಭಕ್ತರ ಮೊರೆ ಆಲಿಸಿ ಗೌರಿ, ಮೊರೆ ಕೇಳಿ ನೀ ಬಾರಯ್ಯ ಮುರಾರಿ, ಭಕ್ತರ ಮೊರೆ ಆಲಿಸಿ ಗೌರಿ, ಮೊರೆ ಕೇಳಿ ನೀ ಬಾರಯ್ಯ. ಪರಮಾತ್ಮ, ರುಕ್ಮಿಣಿ ಲೋಲ ವಾರಿಜ ಮಾಲ, ರುಕ್ಮಿಣಿ ಲೋಲ ವಾರಿಜ ಮಾಲ, ವರಗುಣ ಶೀಲ ವಸುದೇವ ಪಾಲ. ಪರಮಾತ್ಮ, ವರಗುಣಶೀಲ ವಸುದೇವ ಪಾಲ, ಬಣ್ಣಿಸಲವುದೇ ನಿನ್ನಯ ಲೀಲಾ. ಕೃಷ್ಣ ಕೃಷ್ಣ ಬಣ್ಣಿಸಲವುದೇ ನಿನ್ನಯ ಲೀಲಾ, ಬಣ್ಣಿಸಲವುದೇ
ಭಕ್ತ ಶಿರೋಮಣಿ ವಿದುರ, ಕಣ್ತೆರೆದು ನೋಡು. ಪರಮಾತ್ಮ, ಬಂದೆಯ ಪರಮಾತ್ಮ, ಧನ್ಯನಾದೆನು ದೇವಾ, ಧನ್ಯನಾದೆನು. ಸ್ಟೇಜ್ ಒಳಗಡೆ ಸ್ಟೇಜ್ ಮ್ಯಾನೇಜರ್ ಯಾರು ಇಲ್ಲನಪ್ಪ, ಭಯಭಕ್ತಿ ಇಲ್ದಿರೋರ. ಕಾಲಿಕ್ರಿ ಮಾಡು. ನಾನಾದೆ ಇಂದಿಗೆ ಮಹಾಧನ್ಯ, ನಾನಾದೆ ಇಂದಿಗೆ ಮಹಾಧನ್ಯ. ದೇವಾನು ದೇವನ ದರುಶನದಿಂದ, ದೇವಾನು ದೇವನ ದರುಶನದಿಂದ ನಾನಾದೆ ಇಂದಿಗೆ ಮಹಾಧನ್ಯ. ಪರಮಾತ್ಮ, ವಿದುರ, ಭೋಗ ಭಾಗ್ಯಗಳು ಎಲ್ಲವೂ ಶೂನ್ಯ, ಭೋಗ ಭಾಗ್ಯಗಳು ಎಲ್ಲವೂ ಶೂನ್ಯ. ಹರಿಯನ್ನು ನೋಡಿದ ನಾನೇ ಧನ್ಯ, ಮಾಧವನ ಪಾದಗಳ ಪೂಜಿಸುವ ಸುಯೋಧವ ನೀನೆ. ಮಾಧವನ ಪಾದಗಳ ಪೂಜಿಸುವ ಸುಯೋಧವ ನೀನೆ. ಕಂಗಳ ಬೆಳಗಿದ ಮಂಗಳ ಮೂರ್ತಿ, ಕಂಗಳ ಬೆಳಗಿದ ಮಂಗಳ ಮೂರ್ತಿ. ನಾಗಾಸಯನನ ಆಗಮದಿಂದ, ನಾಗಾಸಯನನ ಆಗಮದಿಂದ ನಾನಾದೆ ಇಂದಿಗೆ ಮಹಾಧನ್ಯ, ನಾನಾದೆ ಇಂದಿಗೆ ಮಹಾಧನ್ಯ, ನಾನಾದೆ ಇಂದಿಗೆ ಮಹಾಧನ್ಯ. ವಿದುರ, ನಿನ್ನ ಕೊಂಡಾಟವೂ ಆಗಿರಲಿ. ನಾನು ಮಾರ್ಗಾಯಾಸದಿಂದ ಬಳಲಿ ಬಂದಿರುವೆನು. ಏನಾದರೂ ಆಹಾರವಿದ್ದರೆ ಕೊಡು ವಿದುರ. ಪರಮಾತ್ಮ, ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪರಿಪಾಲಿಸುವ ತಮಗೆ ಅನುಸೂರುಪಿಯಾದ ನಾನು ಏನು ಕೊಡುವಲ್ಲೇ ದೇವಾ? ವಿದುರ, ಸದಾ ನನ್ನನ್ನೇ ಧ್ಯಾನಿಸುತ್ತಾ ಬಹಳ ವರ್ಷದಿಂದಲೂ ಈ ಕುಟೀರದಲ್ಲೇ ವಾಸ ಮಾಡಿಕೊಂಡು ಕಾಮ ಕ್ರೋಧಾದಿಗಳಿಗೆ ಎದೆಗೊಡದೆ ಈ ಗೋಮಾತೆಯ ಕ್ಷೀರದಲ್ಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನೇನು ಅರಿಯದವನೇ ವಿದುರ. ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ. ವಿದುರ, ಪರಮಾತ್ಮ, ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ. ಬಲ್ಲೆ ನಿನ್ನಯ ಮನವ ಬೇಡು ಬೇಡು, ಬಲ್ಲೆ ನಿನ್ನಯ ಮನವ. ವಿದುರ, ಪರಮಾತ್ಮ, ಪರಮಾತ್ಮ, ವಿದುರ,
ವಿದುರ. ಪರಮಾತ್ಮ. ಭಕ್ತಿಯ ಪಾಸದೆ ಚಿತ್ತವನ್ನೊಲಿಸಿದೆ, ಭಕ್ತಿಯ ಪಾಸದೆ ಚಿತ್ತವನ್ನೊಲಿಸಿದೆ. ಎತ್ತ ಹೋದರು ಮನ ಇತ್ತಲೇ ಬಾರ್ಬೋದು, ಎತ್ತ ಹೋದರು ಮನ ಇತ್ತಲೇ ಬಾರ್ಬೋದು. ಸತ್ತನೆಂದೆನಿಸಿಹ ವಿದುರ, ವಿದುರ ಸತ್ತನೆಂದೆನಿಸಿಹ ಮತ್ತೆ ಸುಯೋಧನ, ಸತ್ತನೆಂದೆನಿಸಿಹ ಮತ್ತೆ ಸುಯೋಧನ. ಭಕ್ತನೆ ನಿನಗಿಂತ ಹೊತ್ತು ಮರೆರುವರೆ, ಭಕ್ತನೆ ನಿನಗಿಂತ ಹೊತ್ತು ಮರೆರುವರ್. ಬಲ್ಲೆ ನಿನ್ನಯ ಮನವ ಬಿಡು ಬಿಡು, ಬಲ್ಲೆ ನಿನ್ನಯ ಮನವ ವಿದುರ. ವಿದುರ, ಪರಮಾತ್ಮ. ನೀನೇನು ಸಾಮಾನ್ಯನೇ? ಹೀಗಿರುವಾಗ ಮೊದಲು ಏನಾದರೂ ಆಹಾರವನ್ನು ಕೊಡು ವಿದುರ. ಪರಮಾತ್ಮ, ನನ್ನಲ್ಲಿ ಗೋಮಾತೆ ಕ್ಷೀರನ್ನು ಬಿಟ್ಟು ಇನ್ನೇನಿರುವುದು ದೇವ? ಏನು ಕ್ಷೀರವೇ? ನನಗೆ ಬೇಕಾದ ಆಹಾರವೇ ಅದು. ಹಿಂದೆ ತ್ರೇತಾಯುಗದಲ್ಲಿ ರಾಮಾವತಾರದಲ್ಲಿದ್ದಾಗ ಭಕ್ತಳಾದ ಸಬರಿಯು ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣುಗಳ ರುಚಿಯಂತೂ ಆಹಾ ಈಗಲೂ ಮರೆಯುವಂತಿಲ್ಲ. ಹಿಂದೆ ಕುಚೇಲನು ಅಮೃತಕ್ಕೆ ಸಮಾನಾದ ಪ್ರೀತಿಯಿಂದ ತಂದಿದ್ದ ಅಮೃತಕ್ಕೆ ಸಮಾನಾದ ಅವಲಕ್ಕಿ ಸಾರವು ಈಗಲೂ ಸವದಂತಿದೆ. ಇನ್ನು ನಿನ್ನಲ್ಲಿರುವ ಕ್ಷೀರವು ಅವೆಲ್ಲಕ್ಕಿಂತಲೂ ಅತ್ಯುತ್ತಮವಾದದ್ದು. ಎಲ್ಲಿ ಅದನ್ನೇ ಕೊಡುವಿದುರ. ಆಗಲಿ ಪರಮಾತ್ಮ. ಆತ ಇಲ್ಲ ಅಂತ ಹೇಳದೆ. ಪರಮಾತ್ಮ, ಏಕೆ ವಿದುರ ತವಕ ಪಡುತ್ತಿರುವೆ? ಪರಮಾತ್ಮ, ತಮಗೆ ಅರ್ಪಿಸಿ ಪ್ರಸಾದ ರೂಪದಲ್ಲಿ ಸೇವಿಸಿನ ಬಿಟ್ಟನಲ್ಲ ದೇವ. ವಿದುರ, ನನಗರ್ಪಿತವಾದ ಮೇಲೆ ಪಾತ್ರೆಯಲ್ಲಿ ಸ್ವಲ್ಪವಾದರೂ ಕ್ಷೀರ ಉಳಿದಿರಬೇಕಲ್ಲವೇ? ಎಲ್ಲಿ ಪಾತ್ರೆಯನ್ನು ತೆಗೆದುಕೊಂಡು ಬಾ ವಿದುರ. ಆಗಲಿ ಪರಮಾತ್ಮ. ಸ್ವೀಕರಿಸು ದೇವ. ವಿದುರ, ಪಾತ್ರೆಯಲ್ಲಿ ಕ್ಷೀರವಿದ್ದರೂ ಇಲ್ಲ ಎಂದು ಹೇಳುತ್ತಿರುವಲ್ಲ, ನೀನೆಂತ ಸುಳ್ಳುಗಾರನಯ್ಯ. ಪರಮಾತ್ಮ, ತಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವಂತಿಲ್ಲ ದೇವ. ಏಕೆ ನೆನೆಯುವಂತಿಲ್ಲ? ನೋಡುತ್ತಿರು. ವಿದುರ, ನಿನ್ನ ಮನದಲ್ಲಿ ಕ್ಷೀರ ವಿದುರ, ಪರಮಾತ್ಮ, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಕ್ಷಾಗರವನ್ನೇ ತುಂಬಿಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಲ್ಲ. ನೀನು ಕೊಟ್ಟ ಕ್ಷೀರವು ನನಗೆ ತೃಪ್ತಿಯಾಗಿ ಭಕ್ತಿ ಎಂಬ ಕ್ಷೀರ ಕ್ಷಾರವೇ ಉಕ್ಕಿ ಹರಿತಿರುವುದು. ಅದೋ ನೋಡು ವಿದುರ. ಪರಮಾತ್ಮ, ಧನ್ಯನಾದೆನು ದೇವಾ. ವಾಸುದೇವ, ಧನ್ಯನಾದೆನು. ಧನ್ಯನಾದೆನು ಪರಮಾತ್ಮ. ಬ್ರಹ್ಮಾಂಡದೀಶಂ ಭೂಮಿಯೋಳ್ ಭಕ್ತ ಪರಿಪಾಲಿತಂ ಸಪ್ತ ಮುನಿವಂದಿತಂ ದಾನಕುಲ
ಸಾಗರ ಜಯನ ಸಾಗರ ಜಯನ ಸಾಗರ ಜಯನ ಸಾಗರ ಜಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಪರಮಾತ್ಮ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಜಯನ ಸಾಗರ ಜಯನ ಪರಮಾತ್ಮ ವಾಮನ ರೂಪದ ಬಲಿಯರ ನಿನ್ನ ನಾಮಾದಿ ದೇವರು ಒಲುವವರ ವಾಮನ ರೂಪದ ಬಲಿಯರ ನಿನ್ನ ನಾಮಾದಿ ದೇವರು ಒಲುವವರ ಬಣ್ಣಿಸಲವುದೇ ನಿನ್ನಯ ಲೀಲೆಯ ಬಣ್ಣಿಸಲವುದೇ ನಿನ್ನಯ ಲೀಲೆಯ ತಾಮಕ್ಕೆ ನೀಡಿದ ದಾಮೋದರ ತಾಮಸ ನೀಡಿದ ದಾಮೋದರ ಸಾಗರ ನಯನ ಸಾಗರ ನಯನ ಸಾಗರ ನಯನ ಸಾಗರ ನಯನ ಪರಮಾತ್ಮ ನಿಮ್ಮನ್ನು ಪಡೆದ ದೇವಕಿಯರು ಧನ್ಯರು. ನೀವು ದಯ ಮಾಡಿದ ಕಾರಣ ತಿಳಿಯಬಹುದು ದೇವ. ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವೆನು. ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕ ಎಂಬ ಬಿರುದನ್ನು ದಯಪಾಲಿಸಿ. ಪರಮಾತ್ಮ ನಿಮ್ಮನ್ನು ಕೊಂಡಾಡದರೂ ಸಾಲದು ದೇವ. ವಿದುರ, ಬಿಡಲಾರೆ ಕೇಳು ವಿದುರ, ಧರ್ಮವ ಅದೆ ಗಡಿಸುವರನ್ನು ಸದೆ ಬಡಿಯದೆ. ಬಿಡಲಾರೆ ಕೇಳು ವಿದುರ, ಹೃದಯ ಸುತರು ಹೃದಯ ಸುತರು ಸ್ವಧರ್ಮ ತೊಡಿರಲು ಅತಿ ವ್ಯತೆಗೇಟರು ಕುರು ನಂದನರು. ಅತಿ ವ್ಯತೆಗೇಟರು ಕುರು ನಂದನರು. ಕುತ್ಯವರಿಗೆ ಸ್ಥಿರವಲ್ಲವೋ ಕೇಳು, ಸತ್ಯವಂತರಿಗೆ ಸ್ಥಿರವಲ್ಲವೋ ಕೇಳು. ಕೊಟ್ಟಿಲ್ಲ ಮಾತೆಗಳಿಗೆ ಶುಭಬಹುದೇ, ಕೊಟ್ಟಿಲ್ಲ ಮಾತೆಗಳಿಗೆ ಶುಭಬಹುದೇ. ಬಿಡಲಾರೆ ಕೇಳು ವಿದುರ, ಧರ್ಮವ ಅದೆ ಗಡಿಸುವರನ್ನು ಸದೆ ಬಡಿಯದೆ. ಬಿಡಲಾರೆ ಕೇಳು ವಿದುರ. ನಾನೆಂದು ಬಲು ಗರ್ವದಿಂದ ಮೆರವ ಕುರುಕುಲವನ್ನು ಧರಿಸುವುದೇ.
ನಾನೆಂದು ಬಲು ಗೌರವದಿಂದ ಮೆರವ ಕುಲವನ್ನು ಸಹಿಸುವುದೇ ಕೆಣಕಿ ಕೇಸರಿಯ ಬಣಗು ಜಂಬುಗ ಕದನದಲ್ಲಿ ಜಯ ಗಳಿಸುವುದೇ ಕೆಣಕಿ ಕೇಸರಿಯ ಬಣಗು ಜಂಬುಗ ಕದನದಲ್ಲಿ ಜಯಗೊಳಿಸುವುದೇ ಉಳಿಯುವರೇ ಕೌರವರು ಉಳಿಯುವರೇ ಕೌರವರು ಪದಾಂಧನವರ ಅರ್ಥ ಘಟನೆಗೈತೆ ವಿಧಿಷ್ಠರಂಗೆ ಜಯವಂತಿರಗೊಳಿಪೆ ಬಿಡಲಾರೆ ಕೇಳು ವಿದುರ ಧರ್ಮವ ಅದೆಗಡಿಸುವರನು ಸದೆ ಬಡಿಯದೆ ಬಿಡಲಾರೆ ಕೇಳು ವಿದುರ ವಿದುರ, ನನ್ನ ಸೋದರತ್ತೆಯಾದ ಕುಂತಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ನಾನು ಆ ದುರ್ಯೋಧನ ಸ್ಥಾನಕ್ಕೆ ಬರುವೆನು. ನೀನು ಸಹ ದುರ್ಯೋಧನ ಸ್ಥಾನಕ್ಕೆ ಬಾ. ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವು ನಡೆಯುವುದು, ನೀನು ನೋಡುವಂತೆ ವಿದುರ. ಆಗಲಿ ಪರಮಾತ್ಮ. ಬಳಿ ಇರುವ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ ವಿದುರ. ಆಗಲಿ ಪರಮಾತ್ಮ. ಜಗದ ಜೀವನದಾತನು ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮೀಡುವ ಮೋನ ರೂಪ ದೇವಾ ಜಗದ ನಿಗಮ ಗೋಚರನೆ ನಿಗಮ ಗೋಚರನೆ ಮಾಲಾತ್ಮಕನಿನ್ನ ಬಲ್ಲವರಿಲ್ಲ ಜಗದ ಜೀವರೋ ಬಲ್ಲವರಿಲ್ಲ ಜಗದ ಜೀವರೋ ಪವನಕ್ಕೆ ಸಿಲುಕಿದ ಭ್ರಾಂತಿಯ ಮನುಜರ ಪರಮಾತ್ಮ ಭವರೋಗವಂತ್ಯ ಪವನಕ್ಕೆ ಸಿಲುಕಿದ ಭ್ರಾಂತಿಯ ಮನುಜರೆ ಭವರೋಗವಂತ್ಯ ಪರಮಾತ್ಮ ವಿದುರ. ಭವರೋಗವಂದ್ಯ ಭಕ್ತರ ಪರಿಪಾಲಿಪ ಜಗದ ಜೀವನದಾತನು ನೀನು ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ನೀಡುವ ಮೋಹನ ರೂಪ ದೇವಾ ಜಗದ ಜೀವನದ ಜಗದ ಜೀವಾತ್ಮನೋ ಜಗದ ಜೀವ